ನಮಸ್ಕಾರ, ನೀವು ನೋಡ್ತಾ ಇರೋದು ಕೆಜಿಎಫ್ ನ ಒನ್ ಪ್ರೊಫೆಷನಲ್ ಆನ್ಲೈನ್ ನ್ಯೂಸ್ ಚಾನೆಲ್ ಬಿಟಿವಿ ನ ಸುದ್ದಿಗಳು. ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲ ಸುದ್ದಿಗಳನ್ನು ಇನ್ಸ್ಟೆಂಟ್ ಆಗಿ ಅಪ್ಡೇಟ್ ಆಗಿ ಫಾಲೋ ಮಾಡಬೇಕಂದ್ರೆ ಫೇಸ್ಬುಕ್, ವಾಟ್ಸ್ಆಪ್, ಟ್ವಿಟರ್ ಹಾಗೂ ಇನ್ಸ್ಟಾಗ್ರಾಮ್ ನ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಇಟ್ಟಿದ್ದೀವಿ. ಕ್ಲಿಕ್ ಮಾಡ್ಕೊಳ್ಳಿ, ಫಾಲೋ ಮಾಡ್ಕೊಳ್ಳಿ, ಅಪ್ಡೇಟ್ ಆಗಿರಿ. ಎಲ್ಲ ಸುದ್ದಿ ಬಗ್ಗೆ ಇವತ್ತಿನ ಸುದ್ದಿ ಹೆಡ್ಲೈನ್ಸ್. ಕೆಜಿಎಫ್ ತಾಲೂಕು 85.8% ಎಸ್ಎಸ್ಎಲ್ಸಿಯಲ್ಲಿ ರಿಸಲ್ಟ್ಸ್ ಔಟ್ ಆಗಿದೆ. ಪರ್ಸೆಂಟೇಜ್ 85%. ಗೌರ್ಮೆಂಟ್ ಶಾಲೆ 100%, ಪ್ರೈವೇಟ್ ಶಾಲೆ 98.41%. ಕೇಸಂಬಲ್ಲ ಸೇರಿದ ಸ್ಟೇಟ್ ಟಾಪರ್, ಎಸ್ಎಸ್ಎಲ್ಸಿ ಸ್ಟೇಟ್ ಟಾಪರ್ ಧೀರಜ್ ರೆಡ್ಡಿ ಅವರಿಗೆ ಸನ್ಮಾನ ಮಾಡಿದ್ದಾರೆ. ಆ ಭಾಗದ ಯುವಕರೆಲ್ಲ ಅರುಣ್ ರೆಡ್ಡಿ ಅವರ ನೇತೃತ್ವದಲ್ಲಿ ಫಸ್ಟ್ ಲೇಡಿ ರೋಟೇರಿಯನ್ ರೋಟರಿ ಕ್ಲಬ್ ನ ಅಸಿಸ್ಟೆಂಟ್ ಗವರ್ನರ್ ಆಗಿ ನಿಯಮನ ಆಗಿದ್ದಾರೆ. ಸುಸೈಪಾಲಿಯಂ ಸೇರಿದ ಜೆಡಿಎಸ್ ಲೀಡರ್ ಸೋಷಿಯಲ್ ವರ್ಕರ್ ಪುಣ್ಯರಾಜ್ ಅವರು ಹಗಲಿದ್ದಾರೆ. ಹಲವಾರು ಲೀಡರ್ಸ್ ಅವರಿಗೆ ಶ್ರದ್ಧಾಂಜಲಿ. ಸುದ್ದಿನ ವಿವರ ಒಂದು ಚಿಕ್ಕ ಬ್ರೇಕ್ ನಂತರ. Best investment for your future. Invest on premium villa plots at Sindhu Nagar. Gautam Nagar, 5th cross extension. Call 9513010900. For a clear vision. Computerized eye testing. Only at Balaji Opticals. Opposite to SBI Surajmul Circle. Nehru English School, Urgampet. Quality education, professional teaching, CCTV based classrooms. Nehru English School, Urgampet. Transport facility with SMS updates. Admissions now open for pre-KG to 10th standard. Nehru English School, Urgampet. One-stop solution for your neuro and holistic problems. Dr. J. Mariyadas, near Municipal Ground, First Cross Road. Shri Bhagwan Mahavijayan College, Geeta Road, Robertson Pet. Admission now started for pre-university courses. Undergraduation, post-graduation, CA, CS and ICWA courses. Call 08-153-261-733. ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ಒಂದು ಉತ್ತಮ ಶಾಲೆ ಹುಡುಕ್ತಿದ್ದೀರಾ? ಗಾಂಧಿ ಮೆಮೋರಿಯಲ್ ಎಜುಕೇಶನಲ್ ಟ್ರಸ್ಟ್ ಪೈಪ್ಲೈನ್ ಎಕ್ಸ್ಟೆನ್ಷನ್ ಪಾರಂಡಹಳ್ಳಿ ಸ್ಟಾರ್ಟ್ ಆಗಿದೆ ಅಡ್ಮಿಷನ್. ಈ ಗೋಲ್ಡನ್ ಆಪರ್ಚುನಿಟಿಯನ್ನು ಮಿಸ್ ಮಾಡ್ಕೋಬೇಡಿ. ಹಿಂದೆ ಭೇಟಿ ಮಾಡಿ ಸೆಕ್ರೆಟರಿ ಪಿ ಕೃಷ್ಣಪ್ಪ 9448412565 HM ಶ್ರೀದೇವಿ 6362009891 PRO ರಾಬಿನ್ ಆರ್ 8618401445 ಕೆಜಿಎಫ್ ಕ್ಷೇತ್ರದಲ್ಲಿ 2019-20 ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶ ಒಟ್ಟು 85.83% ಬಂದಿದ್ದು, ಇದರಲ್ಲಿ ಅತಿ ಹೆಚ್ಚು ಫಲಿತಾಂಶ ಪಡೆದ ಬೋಡಮಾಕನಹಳ್ಳಿಯ ಸರ್ಕಾರಿ ಪ್ರೌಢಶಾಲೆ 100% ಫಲಿತಾಂಶ ಪಡೆದಿದೆ. ದೊಣ್ಣೆ ಮಡುಕು ಸರ್ಕಾರಿ ಪ್ರೌಢಶಾಲೆ 100% ಫಲಿತಾಂಶ ಪಡೆದಿದೆ. ಅದೇ ರೀತಿ ಖಾಸಗಿ ಶಾಲೆಯಾದ ಶ್ರೀ ಮಹಾವೀರ್ ಜೈನ್ ಸ್ಕೂಲ್ 98.41% ಫಲಿತಾಂಶ ಪಡೆದಿದೆ. ರೋಟರಿ ಕ್ಲಬ್ ಕೆಜಿಎಫ್ ವತಿಯಿಂದ ಅಸಿಸ್ಟೆಂಟ್ ಗವರ್ನರ್ ಆಗಿ ರೋಟರ್ ಶಶಿಕಲಾ ವಿ ಅವರನ್ನು ನೇಮಿಸಲಾಯಿತು. ಈ ಸಂದರ್ಭದಲ್ಲಿ ಎಲ್ ಗೋಪಾಲಕೃಷ್ಣ ಅಸಿಸ್ಟೆಂಟ್ ಗವರ್ನರ್ ಹಾಗೂ ಎಸ್ ನಾರಾಯಣಮೂರ್ತಿ ಡಿಸ್ಟ್ರಿಕ್ಟ್ ಸೆಕ್ರೆಟರಿ ಹಾಜರಿದ್ದರು. ಜೆಡಿಎಸ್ ನ ಲೀಡರ್ ಆದಂತಹ ಪುಂಡಿಯರಾಜ್ ಸುಸೈಪಾಲ್ಯಂ ಸೇರಿದವರು ಇಂದು ಮಧ್ಯಾಹ್ನ ಹೃದಯಾಘಾತದಿಂದ ಮನೆಯಲ್ಲಿ ಸಾವನ್ನಪ್ಪಿದ್ದರು. ಆ ಭಾಗದ ಹಲವಾರು ಸಾರ್ವಜನಿಕರು ಅವರ ಸಾವಿಗೆ ಸಂತಾಪ ಸೂಚಿಸಿದರು. ಹಾಗೂ ಅವರು ಒಬ್ಬ ಒಳ್ಳೆಯ ಸಮಾಜ ಸೇವಕರು ಹಾಗೂ ಸುಮಾರು 91 ಜೆಡಿಎಸ್ ನ ಕೆ ರಾಜೇಂದ್ರನ್ ಅವರ ಜೊತೆ ಕೆಲಸ ಮಾಡುತ್ತಿದ್ದರು ಹಾಗೂ ಅವರ ಪತ್ನಿಯನ್ನು ಕೌನ್ಸಿಲರ್ ಆಗಿ ಮಾಡುವಲ್ಲಿ ಯಶಸ್ವಿಯಾಗಿದ್ದರು ಎಂದು ತುಂಬಾ ದುಃಖದಿಂದ ಕೆ ರಾಜೇಂದ್ರನ್ ಅವರು ತಿಳಿಸಿದರು. ಹಾಗೂ ಆ ಭಾಗದ ಜನರು ಅವರ ಸಾವಿಗೆ ಸಂತಾಪ ಸೂಚಿಸಿದರು. ಇದರಲ್ಲಿ ಆ ಭಾಗದ ಕೌನ್ಸಿಲರ್ ಜರ್ಮನ್ ಹಾಗೂ ಸಮಾಜ ಸೇವಕರಾದ ವೆಂಕಟೇಶ್ ಗೌಡ ಹಾಜರಿದ್ದರು ಮತ್ತು ಅವರ ಕುಟುಂಬಕ್ಕೆ ಸಹಾಯ ಮಾಡುತ್ತಿದ್ದರು. ಕೆಜಿಎಫ್ ತಾಲೂಕಿನ 2019-20 ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶ ಪ್ರಕಟವಾಗಿದ್ದು, ಕರ್ನಾಟಕ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದು 625 ಅಂಕ ಗಳಿಸಿರುವ ಕೆಜಿಎಫ್ ತಾಲೂಕು ಕ್ಯಾಸಂಬಳ್ಳಿ ಗ್ರಾಮದ ಮುಖ್ಯೋಪಾಧ್ಯಾಯರು ಪ್ರಭಾಕರ್ ರೆಡ್ಡಿ, ಮುಖ್ಯೋಪಾಧ್ಯಾಯಿನಿ ಮಂಜುಳಾ ಅವರ ದ್ವಿತೀಯ ಪುತ್ರ ಧೀರಜ್ ರೆಡ್ಡಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಧೀರಜ್ ರೆಡ್ಡಿ ಪ್ರಾಥಮಿಕ ಶಿಕ್ಷಣ ಪಡೆದ ಕ್ಯಾಸಂಬಳ್ಳಿ ಗ್ರಾಮೀಣ ವಿದ್ಯಾಸಂಸ್ಥೆ ಹಾಗೂ ಪ್ರೌಢ ಶಿಕ್ಷಣ ಪಡೆದ ಶ್ರೀ ಸತ್ಯಸಾಯಿ ಶಾರದಾ ನಿಕೇತನ ಶಾಲೆ ಮರದೇವನಹಳ್ಳಿ ಮಂಡ್ಯ ಶಿಕ್ಷಣ ಸಂಸ್ಥೆಗಳಿಗೆ ಹೆಮ್ಮೆಯ ಸಂಗತಿಯಾಗಿದೆ. ಹಾಗೂ ಈ ಸಂದರ್ಭದಲ್ಲಿ ಅರುಣ್ ರೆಡ್ಡಿ ಎಸ್ ಕ್ಯಾಸಂಬಳ್ಳಿ ಇವರು ಧೀರಜ್ ರೆಡ್ಡಿ ಅವರಿಗೆ ಶುಭಾಶಯಗಳನ್ನು ಕೋರಿದರು. ಪುಂಡಿರಾಜ್ ವಾಸ್ ಅ ವೆರಿ ವೆಲ್ ವರ್ಸ್ಟ್ ಸೋಷಿಯಲ್ ವರ್ಕರ್. ಹಿ ಹ್ಯಾಡ್ ವರ್ಕ್ಡ್ ಅಲಾಂಗ್ ವಿತ್ ಮೀ ಸಿನ್ಸ್ 1991 ಜಾಯಿನ್ ದಿ ಜನತಾದಲ್ ಪಾರ್ಟಿ ಆ್ಯಂಡ್ ಹಿ ವಾಸ್ ಅಸೋಸಿಯೇಟೆಡ್ ವಿತ್ ಮೀ ಇನ್ ಆಲ್ಮೋಸ್ಟ್ ಆಲ್ ದಿ ಆಕ್ಟಿವಿಟೀಸ್ ವಿತ್ ರಿಗಾರ್ಡ್ ಟು ಟ್ರೇಡ್ ಯೂನಿಯನ್ ಆರ್ ಸೋಷಿಯಲ್ ವೆಲ್ಫೇರ್ ಆರ್ ಪೊಲಿಟಿಕಲ್. ಫಸ್ಟ್ ಇನ್ ದಿ ಇಯರ್ 1994 ಹಿ ಹ್ಯಾಡ್ ಕಂಟೆಸ್ಟೆಡ್ ಫ್ರಮ್ ದಿ ಸೇಮ್ ವಾರ್ಡ್ ಇನ್ ಸುಸೈ ಪಾರ್ಲಿಯಮ್ ಆಸ್ ಎ ಜನತಾದಲ್ ಕ್ಯಾಂಡಿಡೇಟ್. ಲೇಟರ್ ಆನ್ ಡ್ಯೂಟೀಸ್ ಹಾರ್ಡ್ ವರ್ಕ್ ಆ್ಯಂಡ್ ಸರ್ವಿಸಸ್ ಈಸ್ ಲೊಕಾಲಿಟಿ ಪೀಪಲ್ ಹ್ಯಾಡ್ ಎಲೆಕ್ಟೆಡ್ ಈಸ್ ವೈಫ್ ಆ್ಯಸ್ ಒನ್ ಆಫ್ ದಿ ಕೌನ್ಸಿಲರ್ ಆಫ್ ದಿಸ್ ಸಿ ಎಮ್ ಸಿ. ಆ್ಯಂಡ್
And now we have come to know that he has passed away. His death is irreparable. It is a loss to our entire constituency and to particularly to Janata Dal. And his family, he has left behind two children. ಇಂಥ ಒಂದು ಘಟನೆ ಕೆ ಜಿ ಎಫ್ ಕ್ಷೇತ್ರದಲ್ಲಿ ನಡೆದಿರೋದು ನಮ್ಮೆಲ್ಲರಿಗೂ ಒಂದು ಭಾಳ ದುಃಖಕರವಾದ ಒಂದು ವಿಷಯವಾಗಿರ್ತದೆ. ಇಪ್ಪಡಿಪಟ್ಟ ಒಂದು ನಿಗಳು ಒಂದು ಸಮೂಹ ಸೇವಕ ಮತಸಾರ್ಭಟ್ಟ ಜನತಾದಳ ಕಕ್ಷಿಯಲ್ಲಿ ಏರತಾಳ ಅವರು 28 ಆಂಡುಗಳಾಗ ಮಿಗ ಸಿರಪ್ಪಾನ ಪಣಿಯಾಟ್ರಿ ಮಕ್ಕಳ ಮಧ್ಯೆಯಲ್ಲಿ ನಲ್ಲ ಒಂದು ಪೇರೆಡುತ್ತು ತೋಚಂಗತ್ತಿಲಾಗಟ್ಟು ಅಲ್ಲದೆ ಅರಸಿಯಲ್ ರೀತಿಯಲಾಗಟ್ಟು அனைவரிடத்திலும் அன்பாக பழகி வந்த பூண்டிராஜ் அவர்கள் இன்று நம்ம இடத்தில் இல்லை. அவருடைய குடும்பத்தாருக்கு இந்த நேரத்திலே எங்களுடைய குடும்பத்தார் சார்பாகவும் கட்சியினுடைய நண்பர்கள் சார்பாகவும் ஆழ்ந்த இரங்கலை தெரிவித்துக் கொள்கிறோம். அத்துடன் இப்படிப்பட்ட ஒரு இறப்பு ஒரு சமூக சேவகருக்கு வந்திருப்பது தங்கவயலுக்கு ஒரு மிகப்பெரிய ஒரு இழப்பாகும். இப்படிப்பட்ட ஒரு சூழ்நிலையில் மக்கள் எவ்வாறு இன்றைக்கு இப்படிப்பட்ட ஒரு சமூக சேவகர் நம்மை விட்டு பிரிந்திருக்கின்றாரோ அவரை விட்டு பிரிந்திருக்கக்கூடிய அந்த குடும்பத்தாருக்கு ஆறுதல் கொடுக்க வேண்டும். அவரை சார்ந்திருக்கக்கூடிய நண்பர்கள் உற்றார் உறவர்கள் தைரியமாக இருக்க வேண்டும் என்று இந்த நேரத்தில் சொல்லி என்னுடைய ஆழ்ந்த இரங்கலை தெரிவித்துக் கொள்கிறேன். ಖುಷಿಯಾಗ್ತಿದೆ. ನಮ್ಮ ಪೇರೆಂಟ್ಸು ಎಲ್ ಕೆ ಜಿಯಿಂದ ಕಲಿಸ್ತಕ್ಕಂಥ ಟೀಚರ್ಸು ನಂಗೆ ತುಂಬ ಬೇಸಿಕ್ಸ್ ಎಲ್ಲ ಕೊಟ್ಟಿದ್ದಾರೆ. ಮತ್ತು ನಮ್ಮ ಮಂಡ್ಯದಲ್ಲಿರೋ ಟೀಚರ್ಸ್ ಎಲ್ಲ ಮತ್ತು ಫ್ರೆಂಡ್ಸು ಸಪೋರ್ಟಿಂದ ನೀ ಅಚೀವ್ಮೆಂಟ್ ಮಾಡಿದ್ದೀನಿ. ಮತ್ತು ಸ್ವಾಮಿ ಗ್ರೇಸು, ಗಾಡ್ಸ್ ಗ್ರೇಸ್. ನಿಮಗೆ ರೋಲ್ ಮಾಡಲ್ ಯಾರು? ರೋಲ್ ಮಾಡಲ್ ಅಂದರೆ ನಮ್ಮ ಅಣ್ಣ, ನಮ್ಮ ಮಮ್ಮಿ ಮತ್ತು ಡ್ಯಾಡಿ. ನಮ್ಮ ಮಮ್ಮಿ ಇಲ್ಲೇ ರೂರಲ್ ಹೈಸ್ಕೂಲ್ ಅಂತ ನಮ್ಮೂರಲ್ಲಿ ಸ್ಕೂಲ್ ಇದೆ, ಅಲ್ಲಿ ಎಚ್ ಎಮ್ ಆಗಿದ್ದರು. ಮತ್ತು ನಮ್ಮಪ್ಪ ಆಂಧ್ರದಲ್ಲಿ ಶಾಂತಿಪುರಂದಲ್ಲಿ ಟೀಚರ್ ಆಗಿದ್ದರು. ಇವರಿಂದ ನಾನು ಕಲಿತೆ ನಾವು ಕಷ್ಟಪಟ್ಟು ಕೆಲಸ ಮಾಡಬೇಕು, ಓದಬೇಕು ಅಂತ. ನೀವು ಎಕ್ಸ್ಪೆಕ್ಟ್ ಮಾಡಿದ್ರ ರಾಜ್ಯಕ್ಕೆ ಪ್ರಥಮ ಬರ್ತೀನಿ ಅಂತ? ನಾನು ಟ್ರೈ ಮಾಡಿದೆ ಬರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ. ನನ್ನ ಎಫರ್ಟ್ಗೆ ಮತ್ತು ಸ್ವಾಮಿ ಗ್ರೇಸು, ಹ್ಯೂಮನ್ ಎಫರ್ಟ್ ಪ್ಲಸ್ ಗಾಡ್ಸ್ ಗ್ರೇಸ್ ಇಸ್ ಈಕ್ವಲ್ ಟು ಸಕ್ಸಸ್. ನೀವು ಮುಂದಿನ ದಿನಗಳಲ್ಲಿ ಯಾವ ವಿದ್ಯಾಭ್ಯಾಸಕ್ಕೆ ಹೋಗ್ತೀರಾ ಅಂತ? ನಾನು ಮುಂದೆ ಸೈನ್ಸ್ ತಗೊಂತೀನಿ, PCMB ಕಾಂಬಿನೇಷನ್. ನಾನು ಸತ್ಯಸಾಯಿ ಇನ್ಸ್ಟಿಟ್ಯೂಟಲ್ಲಿ ಮುದ್ದೇಂದ್ರದಲ್ಲಿ ಚಿಕ್ಕಬಳ್ಳಾಪುರ ದರ್ಶಕ ಬಂತೀನಿ. ಮತ್ತೆ IAS ಆಗ್ಬೇಕಂತ ನನ್ನ ಆಸೆ. ಸ್ನೇಹಿತರೆ, ಇಷ್ಟೊತ್ತು ನೀವು ನೋಡಿದ್ದು ವರ್ಕ್ ಪ್ರೊಫೆಷನಲ್ ಆನ್ಲೈನ್ ನ್ಯೂಸ್ ಚಾನಲ್ BTV ಸುದ್ದಿಗಳು. ಮರಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲ ಸುದ್ದಿಗಳನ್ನ ಇನ್ಸ್ಟೆಂಟ್ ಆಗಿ ಅಪ್ಡೇಟ್ ಆಗಿ. ಮುಂದಿನ ಸುದ್ದಿಯಲ್ಲಿ ನೋಡೋಣ. ಸೈನಿಂಗ್ ಔಟ್, ಶ್ರೀಧರ್ ರಾಮ್. ನಮಸ್ಕಾರ.